ನಮಸ್ಕಾರ ವೀಕ್ಷಕರೇ, ಪುಷ್ಪ ಕಿಚನ್ ಏಜೆನ್ಸಿಗೆ ಸ್ವಾಗತ. ಇವತ್ತು ಟೊಮೆಟೊ ಗೊಜ್ಜು ಮಾಡುವ ವಿಧಾನ, ಅದು ಬೇಕಾಗುವ ಸಾಮಗ್ರಿಗಳು: ಈರುಳ್ಳಿ, ಒಣಮೆಣಸಿಕಾಯಿ, ಸ್ವಲ್ಪ ಖಾರದ ಪುಡಿ, ಸಾಸಿವೆ, ಉಪ್ಪು, ಕರಿಬೇವು, ಟೊಮೊಟ. ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಓಡಿಗೆ ಎಣ್ಣೆ ಬಿಡ್ತಾ ಇದ್ದೀನಿ, ಸಾಸಿವೆ ಹಾಕ್ತಿದ್ದೀನಿ, ಈರುಳ್ಳಿ ಹಾಕ್ತಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು, ಚಟಪಟ ಅನ್ನಬೇಕು ಸಾಸಿವೆ. ಆವಾಗ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ ಹಾಕಬೇಕು. ನೋಡಿ, ಈಗ ಕಲರ್ ಚೇಂಜ್ ಆಗ್ತಿದೆ, ಟೊಮೊಟೊ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡಿ ಒಂದು 10 ನಿಮಿಷನಾರ ಫ್ರೈ ಮಾಡಬೇಕು ಟೊಮೊಟೊ. ಹಂಗಾದ್ರೆ ಟೇಸ್ಟ್ ಬರುತ್ತೆ. ಎಲ್ಲ ಹಾಕಿ ಎಣ್ಣೆಲಿ ಫ್ರೈ ಮಾಡಿದ್ರೆ, ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರೆ ಎಣ್ಣೆಲಿ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ಟೊಮೊಟೊ ಹಿಂಗೆ ಬೀಳ್ಬಿಟ್ಟು ಅದನ್ನು ಸೌಟಲ್ಲಿ ಹಿಂಗೆ ಕುಟ್ಕೋಬೇಕು. ಅದನ್ನು ಕುಟ್ಟಿದ್ರೆ ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಕೈ ಆಡ್ತಾನೆ ಇರಬೇಕು, ತಳ ಹಚ್ಚುತ್ತೆ. ಸ್ವಲ್ಪ ಖಾರದ ಪುಡಿ ಹಾಕ್ತಾ ಇದ್ದೀನಿ, ಸ್ವಲ್ಪ ಕೈ ಆಡ್ಕೊಳ್ಳಿ. ಖಾರದ ಪುಡಿ ಹಾಕಿದ್ರೆ ತಳ ಹಚ್ಕೊಬಿಡುತ್ತೆ, ಅದು ಗಟ್ಟಿ ಆಗುತ್ತಲ್ಲ, ಅದಕ್ಕೆ ಕೈ ಆಡ್ತಾನೆ ಇರಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಇನ್ನೊಂದ್ಸರಿ ಕೈ ಆಡ್ಕೊಳ್ಳೋಣ. ನಂದು 5 ನಿಮಿಷ ಕೈ ಆಡ್ತಾನೆ ಇರಿ. ನೋಡಿ, ಈಗ ಗಟ್ಟಿ ಬರ್ತಾ ಇದೆ. ಅನ್ನಕ್ಕೆ ಖಾರ ಹಾಕೋಬೋದು, ಇಲ್ಲ ಚಪಾತಿಗೋ, ದೋಸೆಗೋ, ಇಡ್ಲಿಗೋ, ಯಾವುದು ಖಾರ ಹಾಕೋಬೋದು. ಟೊಮೊಟೊಗೆ ತುಂಬ ಟೇಸ್ಟಾಗಿರುತ್ತೆ. ನೋಡಿ, ಅದು ಕೈ ಆಡ್ತಾ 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 ಅದು ಕಲರೇ ಚೇಂಜ್ ಆಗ್ತಿದೆ, ಗಮ್ ಅಂತ ಸುವಾಸನೆ ಬರ್ತಿದೆ. ನೋಡಿ, ಈಗ ರೆಡಿಯಾಗಿದೆ. ಈ ಅದರಲ್ಲಿರಬೇಕು ರೆಸಿಪಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೂ ಒಂದು ಲೈಕ್ ಕೊಡಿ.